ಕೊಂಡಾಗ ನೀ ನನ್ನ ಹೆಂಡತಿ ಮೊದಲ ನೀನು ಬಿಡಾಡಿ ಗೆಳತಿ ಪೂರ್ವ ಜನ್ಮದ ಹಿಂದಿನ ಗೆಳತಿ ನಾ ಮಾಡಿಕೊಂಡಾಗ ನೀ ಪೂರ್ವ ಜನ್ಮದ ಹಿಂದಿನ ಗೆಳತಿ ನಾ ಮಾಡಿಕೊಂಡಾಗ ನೀ ಬಿಡಾಡಿ ಗೆಳತಿ ಬಿಡಾಡಿ ಯಾರಿವನೆಂದು ಹಿಂದೆ ಸರಿದರೆ ಮುಂದಿನ ದಿನಮಾನದಲ್ಲಿ ಅನುಭವಿಸಬೇಕಾದ ರುಚಿ ನಿನಗೆಲ್ಲಿಂದ ಬರ್ತಿಲ್ಲ ಕಿಲಾಡಿ. ಹಾ ನನಗ ಕಿಲಾಡಿ ಅಂತ್ಯಾ? ಯಾಕ ಹುಡುಗ ಹೆಂಗೈತಿ ಮೈಯಾಗ? ಆಹಾ ಇದೆಂತ ಸುಂದರವಾದ ವರ್ಣಾತೀತ ಮಾತು. ಗುಣದಲ್ಲಿ ಗುಲಾಬಿ ಅಂತೆ, ಮನದಲ್ಲಿ ಮಲ್ಲಿಗೆ ಅಂತೆ, ರೂಪದಲ್ಲಿ ಮೇನಕೆ ಅಂತೆ, ಯೌವನದಲ್ಲಿ ಊರ್ವಶಿ ಅಂತೆ. ಇಂಥ ಸೊಗಸಾಗಿ ಕಾಣುವ ನೀನು ಇಂಥ ಪಿಸು ಮಾತಾಡಿ ಹಿಂದೆ ಸರಿತೀಯಾ ಹೆಣ್ಣೆ? ಬೇಡ ಬೇಡ, ನಿನ್ನ ಕೊರಳಲ್ಲಿ ಕರಿಮಣಿ ಸರವನ್ನು ಕಾಣಿಸಿಕೊಂಡರೆ ಸೇರಿಸಿಕೊಳ್ಳಲಾರದಂತೆ. ಇವಳು ರಂಬೆ ಅಲ್ಲ, ಕರ್ಪೂರದ ಗೊಂಬೆ. ವಾ ವಾ ನನ್ನ ಕರ್ಪೂರದ ಗೊಂಬೆ, ನಿನ್ನ ಹಲ್ಲಾಗಿರೋ ದಾಳಿಂಬೆ, ನಿನ್ನ ಕೊರಳಲ್ಲಿ ಕರಿಮಣಿ ಸರವನ್ನು ಕಾಣಿಸಿಕೊಂಡರೆ ಸೇರಿಸಿಕೊಳ್ಳಲಾರದಂತೆ. ಪ್ರೇಮ ಉಕ್ಕೇರಿ ಬರುವುದು, ನನ್ನ ಹೃದಯ ಅಪ್ಪಳಿಸಿಕೊಂಡರೆ ಕುಪ್ಪಸ ತಾಯಿತನ ಪಡೆಯುವ ಅಲ್ಲವೇನೇ ಜಾನೆ? ಚಂದ್ರಿಯ ನೀ ಯಾವಾಗ ಬಂದ ನನ್ನ ಚಕೋರಿ? ಅಲ್ಲ ಇಷ್ಟೊತ್ತನ ಮಾತಾಡಿದ ನನಗೋ ಏನೋ ಮತ್ತೆ ಯಾರಿಗೂ? ಅಲ್ಲಿ ಅಪ್ಪ ನಿನಗಲ್ಲ, ಆ ನಾಟಕದ ಹುಡುಗಿಗ ನಾ ಮಾತಾಡಿದ ಇಟ್ಟೋತನ. ಅಂದ್ರ ನೀ ನಾಟಕದೊಳಗೆ ಪಾತ್ರ ಮಾಡಿ ಏನ? ಹಗ್ಗೋದಿನ ಒಂದು ಸಣ್ಣ ಪಾತ್ರ ಮಾಡೀನಿ. ಅವನ ಮಾತು ಕಲಿಬೇಕಾರ ಪ್ರಕಾಶ್ ಮಾಸ್ತರ್ ಕೂಡ ಹೊರಸ್ಕೊಂಡು ಕಣ್ಣ ಎಣ್ಣೆ ಹಾಕೊಂಡು ಕಲಿಯಾಕತ್ತೀನಿ. ಅಷ್ಟಾಗ ಬಂದು ನೀ ಕೈ ತಾನ್ ನೀವು ನನಗೆ. ಅಯ್ಯ ಏನ ಮಾತಾಡ್ತೀಯ ನೀನ? ಏನಂದಿ ನೀನ? ಏನು ಮಾತಾಡ್ತೀರಿ ಇಂದ? ಅಲ್ಲ ಅದೇನೋ ಒಂಥರ ಸಲಗಿ ಕೊಟ್ಟು ನಾಯಿ ತಲಿ ಅರಿತಂತ ಹಂಗಾತಿ. ಲೇ ಹುಡುಗಿ, ನಿನ್ನ ಸಲಗಿ ಮಾಡಿ ಸುಲ್ಗಿ ಮಾಡುವಂತ ಮೋಸ್ಕಾರ ನಾನಲ್ಲ. ಒಂದ್ ಸಲ ಈ ಚಂದನಕ್ ಮನಸ್ ಕದ್ದು ನೋಡ, ಪ್ರೇಮದಿಂದ ಪದ ನಿನ್ನ ಪಟ್ನ ನಿನ್ನ ಕರ್ಕೋತಿ. ಯವ್ವ ನನ್ನ ಮಾತಿನ ಮಲ್ಲ ಸುರುಸ್ಬೇಡ, ನಿನ್ನ ಬಾಯಿ ಒಳಗಿನ ಜೊಲ್ಲ. ನೀ ಜಾಸ್ತಿ ಮಾತಾಡಿದ್ರೆ ನಮ್ಮ ಅಪ್ಪ ತಗೊಂಡು ಒಗಿತಾನ ಕಲ್ಲ. ಅವಾಗ ಕೊಟ್ಟಿದ್ದನ ಬೆಲ್ಲನ ಹೊರತ ಕಲ್ಲಲ್ಲ. ಯಾಕಂದ್ರೆ ನೀ ಇವತ್ತ ಹ್ಞೂ ಅಂದ ನನ್ನ ಕೈ ಭಾಳ ಸಂಗಾತಿ ಆದ್ರ ಹೆಣ್ಣು ಕೊಟ್ಟು ನಾವು ಕಣ್ ಕೊಟ್ಟು ದೇವ್ರಂತ ನಂಬ್ತೀನಿ ನೋಡ್ಲೇ ಹುಡುಗಿ. ಮಾಮ ನಿನ್ನ ಹತ್ರ ಐತಿ ಮಾತಿನ ಗತ್ತು ಇಲ್ಲ ಅಂದಂಗ ನನ್ನ ಮೇಲೆ ನಿನ್ನ ಚಿತ್ತು ಬಿತ್ತು. ನಿನ್ನ ಮೇಲೆ ಇರ್ಲಿ ನನ್ನ ಚಿತ್ತು. ಚಿತ್ತು ಬಿದ್ದ ಬಿಡತಾಳದು ಹಂಗಾರ ಹೋಗಿ ಅಂದ್ರ